ಹಿಂದೂ ಕಾರ್ಯಕರ್ತನ ಬಂಧನವನ್ನ ಖಂಡಿಸಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮುಖಂಡರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಈ ಬಗ್ಗೆ ಒಂದು ವರದಿ ಇದೆ ನೋಡಿ. ಹಿಂದೂ ಕಾರ್ಯಕರ್ತರ ಬಂಧನ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ದ ತುಮಕೂರು ಬಿಜೆಪಿ ಜಿಲ್ಲಾ ಘಟಕದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಮಾವೇಶಗೊಂಡ ಬಿಜೆಪಿಯ ನೂರಾರು ಮುಖಂಡರು ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿಯಾಗಿ ಇದೆ ಎಂದು ಧಿಕ್ಕಾರ ಕೂಗಿದ್ರು. ರಾಷ್ಟ್ರ ರಾಜ್ಯ ಸ್ಥಳೀಯ ಸುದ್ದಿಗಳ ಕಂಪ್ಲೀಟ್ ಅಪ್ಡೇಟ್ಗಳಿಗಾಗಿ ಈಗಲೇ ಪ್ರಗತಿ ಟಿವಿ ಡಿಜಿಟಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಭಟನೆಯಲ್ಲಿ ಶಾಸಕ ಜಿಬಿ ಜ್ಯೋತಿ ಗಣೇಶ್ ಮಾತನಾಡಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆರಂಭವಾಗುತ್ತಿದೆ. ಇದಕ್ಕೆ ಭಯಗೊಂಡ ಕಾಂಗ್ರೆಸ್ ಮೂರು ದಶಕಗಳ ಹಿಂದೆ ಕೇಸ್ಗಳನ್ನ ರೀಓಪನ್ ಮಾಡಿ ಕೇಸ್ ಹಾಕ್ತಿರೋದು ಖಂಡನಾರ್ಹ. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ದ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಯೋಧ್ಯೆಯಲ್ಲಿ ಸ್ಥಾಪನೆ ಆಗ್ತಾ ಇದೆ, ಇದಕ್ಕೆ ಎದುರುಕೊಂಡು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೂರು ದಶಕಗಳ ಹಿಂದೆ ಆದಂತ ಕೇಸ್ಗಳನ್ನ ರಿಓಪನ್ ಮಾಡಿ ಇವತ್ತು ಅವ್ರ ಮೇಲೆ ಕೇಸ್ ಹಾಕುವಂತ ಕೆಲಸ ಮಾಡ್ತಿರೋದು ಖಂಡನಾರ. ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ರಾಮ ಭಕ್ತರು ಬಂದು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಡಿಸಿ ಕಚೇರಿ ಮುಂದೆ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದೀವಿ. ಇಷ್ಟೊತ್ತು ಕೂಡ ಸಾಕಷ್ಟು ಇವತ್ತು ಮಾತಾಡಿದ್ದಾರೆ ನಮ್ಮ ಬ್ಯಾಟರಂಗೇಗೌಡರು ಮಾತಾಡಿದ್ದಾರೆ, ಸನ್ಮಾನ್ಯ ವಿನಯ್ ಬಿದ್ರೆ ಅವರು ಮಾತಾಡಿದ್ದಾರೆ, ಎಂ ಬಿ ನಂದೀಶಣ್ಣನವರು ಮಾತಾಡಿದ್ದಾರೆ. ಎಲ್ಲರಿಗೂ ಕೂಡ ಗೊತ್ತಿದೆ ಈ ದೇಶದ ಧಾರ್ಮಿಕ ತಳಹದಿ ರಾಮಾಯಣ, ರಾಮಾಯಣದ ಮೂಲ ಪುರುಷ ರಾಮ, ಶ್ರೀರಾಮನ ಒಂದು ಜಾಗ ಅಯೋಧ್ಯೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಯಾವುದೋ ಹಿಂದೆ ಐದಾರು ಶತಮಾನಗಳ ಹಿಂದೆ ಆಗಿರುವಂಥ ಅನಾಹುತವನ್ನು ಇವತ್ತು ಏನು ಅಧ್ವಾನ ಇತ್ತು ಅದನ್ನು ತೆರವುಗೊಳಿಸಿ ಇವತ್ತು ಏನು ಎಲ್ಲರೂ ಕೂಡ ಕೋರ್ಟ್ ಸಮೇತವಾಗಿ ಒಪ್ಪಿಯಲ್ಲಿ ಶ್ರೀರಾಮನ ದೇವಸ್ಥಾನ ಆಗ್ತಿರೋವಂಥದ್ದು ಎಲ್ಲರೂ ಕೂಡ ಸ್ವಾಗತ ಮಾಡ್ತಿರೋವಂಥದ್ದು ಎಲ್ಲ ಪಕ್ಷಗಳು ಮಾಡ್ತೀವಿ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಅವ್ರ ವೋಟ್ ಬ್ಯಾಂಕ್ ಹೋಗುತ್ತೆ ಅಂತೇಳಿ ಮೈನಾರಿಟಿನ ಓಲೈಸೋದಕ್ಕೋಸ್ಕರ ಈ ರೀತಿ ಕೆಲಸಕ್ಕೆ ಕೈ ಹಿಡಿದಿದ್ದಾರೆ. ಸ್ವಾಮಿ, ನಾವು ನಿಮ್ಮನ್ನು ಕ್ವಶನ್ ಮಾಡೋದು ಇಷ್ಟೇ, ಎಸ್ ಟಿ ಪಿ ಕಾರ್ಯಕರ್ತರುಗಳು, ಸಿಮಿ ಕಾರ್ಯಕರ್ತರು ಇವ್ರ ಮೇಲೆ ಹಾಕಿರೋಂಥ ಕೇಸ್ಗಳನ್ನ ವಾಪಸ್ ತೆಗಿತಾರೆ. ಅವ್ರೇನು ಗಣಕಾರ್ಯ ಮಾಡಿದ್ದಾರೆ, ದೇಶದಲ್ಲಿ ಬಾಂಬ್ ಬಿಡ್ತಿದ್ದಾರೆ, ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಮನ್ನು ತಿನ್ಕೊಂಡು ನಮ್ಮಲ್ಲೇ ಬಾಂಬ್ ಬಿಡ್ತಿದ್ದಾರೆ, ಅವ್ರ ವಿರುದ್ಧ ಹಾಕಿರೋ ಕೇಸ್ನ ವಾಪಸ್ ತೆಗಿತೀರಾ? ಕರ್ಸೇವಕರು ಮಾಡಿದಂಥ ಶ್ರೀರಾಮವನ್ನ ದೇವಸ್ಥಾನವನ್ನು ಕಟ್ಟಲು ಹೊಟ್ಟಂಥ ಕರ್ಸೇವಕರು ಹಿಂದೆ ಏನಿದ್ರು ಅವ್ರ ಮೇಲೆ ಕೇಸ್ ಹಾಕ್ತೀರಾ? ದಯವಿಟ್ಟು ನೀವು ಜನರ ಭಾವನೆಗಳ ವಿರುದ್ಧ ಏನು ಹೋಗ್ತಿದ್ದೀರಿ, ನೀವು ಸರ್ವನಾಶ ಆಗೋದು ಗ್ಯಾರಂಟಿ. ಇದು ಸಾಂಕೇತಿಕ ಈ ಒಂದು ಕಾರ್ಯಕ್ರಮ ಏನು ಪ್ರತಿಭಟನೆ ಮಾಡ್ತಿರೋಂಥದ್ದು ಬರೋ ದಿವಸಗಳಲ್ಲಿ ನರೇಂದ್ರ ಮೋದಿಯವರ ಒಂದು ದಿಟ್ಟ ಒಂದು ದೇಶದಲ್ಲಿ ಏನು ನಡೀತಾ ಇದೆ ಕಳೆದ 10 ವರ್ಷದಿಂದ ಅವರ ನಾಯಕತ್ವದಲ್ಲಿ ಮುಂದೆ ಇನ್ನೂ 15 ವರ್ಷ ಅವ್ರು ಏನು ಮಾಡೋದಕ್ಕಾಗೋದಿಲ್ಲ. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವಸ್ಥಾನ ಈ ತಿಂಗಳು 28ನೇ ತಾರೀಕು ಏನು ಅಲ್ಲಿ ಪ್ರತಿಷ್ಠಾಪನೆ ಆಗ್ತದೆ, ಅದಕ್ಕೂ ಮುಂಚೆ ನಾವೆಲ್ಲರೂ ಕೂಡ ಇಲ್ಲಿ ಗಾಲಡೆ ತುಮಕೂರಿನಲ್ಲಿ ಎಲ್ಲ ಕಡೆನೂ ಕೂಡ ವಾರ್ಡ್ ವೈಸ್ ನಾವೆಲ್ಲ ಮಂತ್ರಾಕ್ಷಿತನ್ನ ಎಲ್ಲರೂ ಕೂಡ ಶ್ರದ್ಧೆಯಿಂದ ಅಲ್ಲೇನು ಯಾರು ಎಲೆಕ್ಷನ್ ಥರ ದುಡ್ಡು ಕೊಟ್ಟು ಯಾರು ಕರ್ಕೊಂಬಂದು ಯಾರು ಮಾಡ್ತಿಲ್ಲ, ವಾಲಂಟ್ರಿಯಾಗಿ ಜನ ಬಂದು ಅಲ್ಲಿ ಆ ಸೇವೆ ಮಾಡ್ತಾ ಇದ್ದಾರೆ, ಆ ಪ್ರೊಸೆಷನ್ಗಳು ಹೋಗ್ತಾ ಇದೆ. ಆದ್ರಿಂದ ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡುವಂಥ ಕೆಲಸ ರಾಜ್ಯ ಕಾಂಗ್ರೆಸ್ ಬಿಡಲಿಲ್ಲ ಅಂದರೆ ಮುಂದಿನ ದಿವಸ ಅವರಿಗೆ ಸರ್ವನಾಶದ ಒಂದು ಸ್ಥಿತಿ ಖಂಡಿತವಾಗ್ಲೂ ಬರುತ್ತೆ ಅಂತ ನಾನು. ತುಮಕೂರು ಬಿಜೆಪಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ್ ಮಾತನಾಡಿ, ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಶ್ರೀರಾಮನ ಶ್ರೀ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿರುವ ಸಂದರ್ಭದಲ್ಲಿ ಮೂರು ದಶಕಗಳ ಹಿಂದೆ ಇದ್ದಂತಹ ಪ್ರಕರಣಗಳನ್ನು ರಿಓಪನ್ ಮಾಡಿ ಕೇಸುಗಳನ್ನು ಹಾಕೋದು ಸರಿಯಲ್ಲ. ಅಲ್ಲದೆ ಅಭಿವೃದ್ದಿ ಕೆಲಸಗಳನ್ನು ಮಾಡದೆ ಇಂತಹ ವಿಚಾರಗಳನ್ನು ಇಟ್ಟುಕೊಂಡು ರಾಜಕೀಯ ಮಾಡುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು. ಸತತ ಪ್ರಯತ್ನದಿಂದ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಶ್ರೀರಾಮನ ದೇವಾಲಯದ ಪ್ರಾಣ ಪ್ರತಿಷ್ಠಾಪನೆ ಇದೇ ತಿಂಗಳ 22ರಂದು ನಡೆಯುತ್ತಿರುವ ಈ ಒಂದು ಸುಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಇರತಕ್ಕಂಥ ಹಿಂದೂಗಳು ಸಂಭ್ರಮದಿಂದ ಈ ಒಂದು ಕ್ಷಣಕ್ಕೆ ಕಾಯುತ್ತಿರುವ ಈ ಒಂದು ಸಂದರ್ಭದಲ್ಲಿ 30 ವರ್ಷಗಳ ಹಳೆಯ ಕೇಸನ್ನು ಕೆದಕಿ ಶ್ರೀರಾಮ ಭಕ್ತನೊಬ್ಬನನ್ನು ಬಂಧಿಸಿರ್ತಕ್ಕಂಥ ಕೃತ್ಯವನ್ನು, ಕಾಂಗ್ರೆಸ್ ಸರ್ಕಾರದ ಕೃತ್ಯವನ್ನು ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸ್ತದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಅಧಿಕಾರಕ್ಕೆ ಬಂದು 8 ತಿಂಗಳು ಕಳೆದರೂ ಕೂಡ ಯಾವುದೇ ಅಭಿವೃದ್ಧಿಯನ್ನು ಮಾಡದಂಥ ಈ ಸರ್ಕಾರ ಇಂಥ ಎ ಕೃತ್ಯಗಳನ್ನು ಬಹುಸಂಖ್ಯಾತ ಹಿಂದೂಗಳಿಗೆ ಧಕ್ಕೆ ತರುವಂಥ ಕಾರ್ಯಕ್ರಮಗಳಲ್ಲಿ ನಿರತವಾಗಿದೆ. ಇದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದೆ. ಅದೇ ರೀತಿ ತುಮಕೂರಿನಲ್ಲೂ ಕೂಡ ಇವತ್ತು ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ
ಹಿಂದೂ ಭಕ್ತರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಜನತೆಯ ಮೇಲೆ ಇದೇ ರೀತಿಯ ದಬ್ಬಾಳಿಕೆಯನ್ನು ಕಾಂಗ್ರೆಸ್ ಪಕ್ಷ ಮುಂದುವರಿಸಿದ್ದೆ. ಆದರೆ ಇನ್ನು ಉಗ್ರವಾದ ಒಂದು ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅಂತಕ್ಕಂಥ ಬಿಜೆಪಿ ಮುಖಂಡ ಸ್ಫೂರ್ತಿ ಚಿದಾನಂದ್ ಮಾತನಾಡಿ, 500 ವರ್ಷಗಳ ರಾಮ ಸೇವಕರ ಪರಿಶ್ರಮದಿಂದ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳಲು ಸಜ್ಜಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ 30 ವರ್ಷಗಳ ಹಿಂದಿನ ಪ್ರಕರಣಗಳನ್ನು ರಿಯೋಪನ್ ಮಾಡಿ ಕೇಸ್ ಹಾಕಲಾಗಿದೆ. ಇದೇ ರೀತಿ ಕಾಂಗ್ರೆಸ್ ತನ್ನ ಚಾಳಿಯನ್ನ ಮುಂದುವರೆಸಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು. ಬೋಲೋ ಶ್ರೀರಾಮಚಂದ್ರ ಭಗವಾನ್ ಕಿ ಜಯ್. ಏನು 500 ವರ್ಷಗಳ ರಾಮಸೇವಕರ ಒಂದು ಪರಿಶ್ರಮದಿಂದ ಇವತ್ತು ಏನು ಜನವರಿ 22ನೇ ತಾರೀಕು ಶ್ರೀರಾಮ ಮಂದಿರ ಮತ್ತು ಲೋಕಾರ್ಪಣೆ ಆಗುವ ಸಜ್ಜಾಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಾದಂಥ ವಿಚಾರ. ಈ ಒಂದು ಕಾಂಗ್ರೆಸ್ನವರಿಗೆ ಏನು ಭಯ ಆಗತ್ತೆ ಅಂತಂದರೆ, ಶ್ರೀರಾಮ ಮೂರ್ತಿಯನ್ನು ಉದ್ಘಾಟನೆ ಮಾಡಿದಾಗ ಮುಂದಿನ ದಿನಗಳಲ್ಲಿ ಏನು ರಾಮರಾಜ್ಯದ ಪರಿಕಲ್ಪನೆ ನಮಗೆ ಪ್ರಾರಂಭವಾಗುತ್ತೆ. ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ಶಂಕನಾದಕ್ಕೆ ನಾವು ಅವತ್ತು ಹೇಳ್ತಾ ಇದ್ದೀವಿ. ಏನು ಶ್ರೀರಾಮ ಮಂದಿರ ಉದ್ಘಾಟನೆ ಆಗೋ ದಿನ ನಮ್ಮ ರಾಮರಾಜ್ಯದ ಪರಿಕಲ್ಪನೆಯ ಶಂಕನಾದವೂ ಕೂಡ ಪ್ರಾರಂಭ ಆಗುತ್ತೆ. ಎಲ್ಲೋ ಒಂದು ಕಡೆ ಭಯ ಶುರುವಾಗಿದೆ. ಏನಾದರೂ ಮಾಡಿ ಇವ್ರನ್ನ ಹಿಂದೂಗಳನ್ನು ಒಗ್ಗಟ್ಟನ್ನ ಹೊಡಿಬೇಕು ಅನ್ನೋ ಒಂದು ಸಂಚನ ಮಾಡಿ, ಇಲ್ಲ ಈ 31 ವರ್ಷದ ಹಳೆ ಕೇಸನ್ನು ತೊಗೊಂಡು ಬಂದು ಇದು ನಿಜವಾಗ ಕೂಡ ಧರ್ಮಕ್ಕೂ ಕೂಡ ಅವರು ಖಂಡನೀಯ ಮಾಡಿದ್ದಾರೆ. ಮತ್ತು ಜನಗಳ ಹಿಂದೂ ಹಿಂದೂ ಎಲ್ಲ ಅಸಂಖ್ಯಾತ ಹಿಂದೂಗಳಿಗೆ ಧಕ್ಕೆಯನ್ನು ಉಂಟು ಮಾಡಿ ಇವರ ನೆಮ್ಮದಿ ಶಾಂತಿಯನ್ನು ಕದಳಿಸಿದ್ದಾರೆ. ದೇವರು ಕೂಡ ಇವರಿಗೆ ಮೆಚ್ಚಲ್ಲ. ಈ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಾಕಷ್ಟು ಎಲ್ಲ ಕರಸೇವಕರಿದ್ದೀವಿ, ರಾಷ್ಟ್ರಾದ್ಯಂತ ಹೋರಾಟವನ್ನು ಮಾಡ್ತೀವಿ. ರಾಮರಾಜ್ಯದ ಪರಿಕಲ್ಪನೆಯನ್ನು ನಾವು ನೆನೆಸಾಗುವಂಥ ಕೆಲಸಕ್ಕೆ ನಾವೆಲ್ಲ ಕೈ ತೊಡ್ತೀವಿ ಅಂತ ಇಂಥ ಒಂದು ಸುಂದರವಾದಂಥ ಹೋರಾಟಕ್ಕೆ ಬಂದಂಥ ಎಲ್ಲ ಪದಾಧಿಕಾರಿಗಳು ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಘೋಷಿಸ್ತೀವಿ. ಒಟ್ಟಾರೆ ತುಮಕೂರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನೂರಾರು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ವಿರುದ್ಧ ಆಕ್ರೋಶದ ಬೆಂಕಿಯನ್ನ ಉಗುಳಿದ್ರು. ನ್ಯೂಸ್ ಡೆಸ್ಕ್, ಪ್ರಗತಿ ಟಿವಿ, ತುಮಕೂರು.